ಶಶಾಂಕ, ಇದೇನು ಬಹಳ ದಿವಸದ ನಂತರ ಈ ನಿನ್ನ ಸ್ನೇಹಿತನ ನೆನಪಾಯ್ತೇನು? ಅದು ಹೋಲಿ, ಇದೇನು ಇದ್ದಕ್ಕಿದ್ದಂತೆ ಈ ನಿನ್ನ ಮುಖ ಕಪ್ಪಾಗಿದೆಯಲ್ಲ, ಸರಿಯಾಗಿ ಊಟ ಮಾಡಿಲ್ಲೇನು? ಬಂದಾಗ ನಮಗೆ ಹೊಟ್ಟೆ ತುಂಬ ಅನ್ನ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು? ಹಾಗಾದರೆ ನೀನು ದಿನಾಲು ಕೂಲಿಗೆ ಹೋಗುವುದು? ಸಾಲಕ್ಕೆ ಮೂಲವಾದ ಈ ಬಡವನ ಬಾಳು ಕಣ್ಣೀರಿನ ಗೋಳು. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದ್ರೆ ಕುತ್ತಿಗೆ ಕೈ ಕೊಟ್ಟು ಒತ್ತಿ ಬಿಡುತ್ತಾರೆ ಶಶಾಂಕ ಗೌಡ. ಗೌಡ ಅಷ್ಟೇ ಅಲ್ಲಪ್ಪ ರವಿರಾಜ್, ನಾನು ಗೌಡನಿಂದ ಸಾಲ ಮಾಡಿದ್ದು 5,000 ರೂಪಾಯಿ. ಅದಕ್ಕೆ ಬಡ್ಡಿ ಸಮೇತ ಸೇರಿ 15,000 ಎಂದು ಸಾರುತ್ತಾನೆ ಶಶಾಂಕ ಗೌಡ. ಸಾಲವನ್ನು ನಿನ್ನ ಕೈಯಿಂದ ಕೊಡುವುದಾಗದಿದ್ದರೆ ನಿನ್ನ ತಂಗಿಯನ್ನು ನನ್ನ ಮನೆ ಕೆಲಸಕ್ಕೆ ಕಳಿಸಿಕೊಡುವುದು ಶಶಾಂಕ. ಏನು ಮಾಡಲಿ ರವಿರಾಜ್? ಸಾಲ ಎಂಬ ಭಾರವನ್ನು ಹೊತ್ತು ಬಡತನೆಂಬ ಭೂತ ಹೊಕ್ಕಿರೋ ನಾನೊಬ್ಬ ಮಾತನಾಡದ ಮೂಕನಾಗಿ ಸವಿ ನೆನಪಿನಿಂದ ಇವತ್ತು ನಿನ್ನ ಮನೆ ಬಾಗಿಲಿಗೆ ಭಿಕ್ಷೆ ಬೇಡಲು ಬಂದಿದ್ದ. ಶಶಾಂಕ, ಶಶಾಂಕ, ಈ ನಿನ್ನ ಮಾತು ಕೇಳಿ ನನ್ನ ಕರುಳು ಹಿಂಡಿದಂತೆ ಆಗುತ್ತದೆ. ನಿನಗೆಷ್ಟು ಸಾರಿ ಹೇಳಿದೆ ಆ ಶ್ರೀಮಂತರ ಸಹವಾಸ ಬೇಡ ಅಂತ. ಇಷ್ಟೆಲ್ಲ ನಡೆದರೂ ಆ ವಿಷಯ ನನ್ನ ಮುಂದೆ ಯಾಕೋ ತಿಳಿಸಲಿಲ್ಲ. ಆ ಸಂದರ್ಭದಲ್ಲಿ ಆ ನಿನ್ನ ಸ್ಥಾನದಲ್ಲಿ ರವಿರಾಜ್, ನನ್ನನ್ನು ಕ್ಷಮಿಸಿ ಬಿಡಪ್ಪ. ಈ ನಿನ್ನ ಜೀವನ ಸಂತೋಷದಿಂದ ನೀನು ಶುಭಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ನಿನ್ನ ನಗು ಮುಖ ಹಾರಿ ಹೋಗೋದೆಂದು ಈ ವಿಷಯ ನಿನಗೆ ತಿಳಿಸಲಿಲ್ಲ. ಹೋಗಲಿ ಬಿಡು, ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ತಿಳಿಸಿದೆಯಲ್ಲ, ಅಷ್ಟೇ ಸಾಕು. ಓಹೋ ಶಶಾಂಕ್, ಯಾವಾಗ ಬಂದೆ? ಈಗಲೇ ಬಂದೆ ರಂಜಿತ್. ರವಿರಾಜ್, ನೀನು ತುಂಬ ಅದೃಷ್ಟ ನೋಡಪ್ಪ. ತಮ್ಮ ತಂಗಿಯ ಜೊತೆ ಇಷ್ಟೊಂದು ಅನನ್ಯವಾಗಿ ಸಂತೋಷ ಸಾಗರದಿಂದ ನಲಿದಾಡುತ್ತಿರುವ ಅಣ್ಣನಂದರೆ ನೀನೇ, ರವಿರಾಜನಂದರು ನೀನೇ. ಆದರೆ ನನ್ನ ಜೀವನದಲ್ಲಿ ಬಡತನ ಎಂಬ ಭೂತವಕ್ಕೂ ನನ್ನ ನೆಮ್ಮದಿಯನ್ನು ಬಿರುಗಾಳಿಯಾಗಿ ಹಾರಿ ಹೋಗಿಬಿಟ್ಟು ಇದ್ದ ಒಬ್ಬಳ ತಂಗಿಗೆ ಪ್ರೀತಿಯಿಂದ ಮಾತನಾಡಲು ನತದೃಷ್ಟನಾಗಿದ್ದೇನೆ ರವಿರಾಜ್, ನಿಜವಾಗಲೂ ನತದೃಷ್ಟನಾಗಿದ್ದೇನೆ. ಶಶಾಂಕ, ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನೇ ಅಲ್ಲೋಕನು. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರಪದಲ್ಲಿ ದೌರ್ಜನ್ಯ ತೋರಿಸುವ ದುಷ್ಟರೇ ಅದೃಷ್ಟವಂತರು. ನಮ್ಮ ದೇಶದ ಸಲುವಾಗಿ ಎಷ್ಟೋ ವೀರ ವೇದರರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ರಂಜಿತ್, ನಿನ್ನ ಹೇಳುವುದು ಸತ್ಯದ ಸಾಯನಪ್ಪ. ಬಡವರ ಬಂಧು ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿ, ಸಮಾಜದ ಹಾಳುಗೋಡೆ ನಮಗೇಕೆ? ಅಲೋ ಶಶಾಂಕ, ನೀನು ಎಷ್ಟಾಗಲಿ ನನಗಿಂತ ಹೆಚ್ಚಿಗೆ ಓದಿದ, ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ. ಲಂಚದ ಆಸೆಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡಿದ್ರಲ್ಲೋ ಭ್ರಷ್ಟ ದುಷ್ಟರು. ರೈತ ಬೆವರ ಸುರಿಸಿದ ಹಣವನ್ನು ಕಸಿದುಕೊಂಡು ಸೂರ್ಯ ಮಾಡುತ್ತಿರುವರು ಭ್ರಷ್ಟ ದುಷ್ಟರು. ಅದನ್ನು ಕಂಡು ಕಣ್ಣು ಮುಚ್ಚಿ ಕುಳಿಕಿದೆ ಈ ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಂಡಲೆ ಖರ್ಚು ಮಾಡಿ ರೈತನಿಗೆ ಮೋಸ ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟ್ ಹಾಕುವಂದು ಹೇಳುತ್ತಿದೆ ಈಗಿನ ರಾಜಕೀಯ ಪಕ್ಷಗಳು. ಕೈಯಲ್ಲಿ ಬಾಟ್ಲಿ ಕೊಟ್ಟಾಕ್ಷಣ ಕುಡಿದ ಮಾತಿನಲ್ಲಿ ಮಾಡಿಕೊಂಡ ಮಡದಿಯನ್ನೇ ಮರುತ್ತಿದ್ದಾನೆ ಈ ನಮ್ಮ ಸಮಾಜದ ಪುರುಷ. ರಾಜಕೀಯ ಬೊಂಬಾಟದಲ್ಲಿ ಗೊಂಬೆಯಂತೆ ಕುಡಿದು ಕುಣಿಯುತ್ತಿದೆ ಈ ನಮ್ಮ ಹುಚ್ಚ ಸಮಾಜ. ನೀ ಹೇಳುವುದು ಸತ್ಯದ ಉಸಿರಿನ ಎಳೆಯುತ್ತಿದೆ ಅಂದಾಗ ರವಿರಾಜ್, ಈ ಊರಲ್ಲಿ ಯಾವನಿದ್ದಾನೆ ಶೂರ ಹಣ್ಣೆಯನ್ನು ಬೆಳಗಿಸಲು? ರವಿರಾಜ್, ನೀನು ಹೇಳುವುದು ಸತ್ಯದ ಉಸಿರಿನ ಒಂದೊಂದು ಸತ್ಯದ ಉಸಿರಿನ ಎಳೆಯುತ್ತಿದೆ ಅಂದಾಗ ಮೂಲೆ ಮೂಲೆಯಲ್ಲಿ ಯಾರು ಎಣ್ಣೆಯನ್ನು ಬೆಳೆಸಲು ಯಾರು ಇರಬಹುದು? ಶಶಾಂಕ, ನುಡಿಯಿದರು ಶಶಾಂಕ, ಆದವಾದ ಮಾತವನ್ನು ನುಡಿಯದ್ರು ಶಶಾಂಕ್. ಕಸಾದೇಕ ಎಂಬುವ ನುಡಿಯನ್ನು ಪಂಡ ಪುಂಡ ಪುಡಾರಿಗಳಿಗೆ ಗಂಡುಗಳೇ ಹಾಗೆ ಹಣವಂತರ ಹಟ್ಟ
ವಿನಾಶವನ್ನು ಅಡಗಿಸುವುದೇ ಈ ಸೇತ್ತಿನ ಸಿಪಾಯಿಯ ಸವಾಲು. ಏ ಶಶಾಂಕ, ಮೆಚ್ಚಿದೆ ರಣಜಿ ತಾಯಿ, ನಿನ್ನ ಮಾತಿಗೆ ಮೆಚ್ಚಿದೆ. ಲೇ ಶಶಾಂಕ, ಕೇಳಿದೇನೋ ನನ್ನ ತಮ್ಮನ ಆಡಿದ ಮಾತನ್ನು. ಆ ಗೌಡನ ಆಡಿದ ಮಾತಿಗೆ ತಲೆ ತೆಗ್ಗಿಸಿಕೊಂಡು ಬಂದಿದೆಯಲ್ಲೋ, ನಾಚಿಕೆ ಆಗಬೇಕು ಈ ನಿನ್ನ ಜನ್ಮಕ್ಕೆ. ಥು, ಹೇಳಿ, ಆ ನಿನ್ನ ಸಂದರ್ಭದಲ್ಲಿ, ಆ ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಆ ಗೌಡನ ಎದೆಗೆ ಬಂದು ಕಕ್ಕಿಸಿ ಬಿಡುತ್ತಿದ್ದೆ ಕರ್ಮದ ಕಕ್ಕಸವನ್ನು, ಕಕ್ಕಿಸಿ ಬಿಕ್ಕಿಸಿ ಬಿಡುತ್ತಿದ್ದೆ ಕಪಾಡ ತುಂಬಿದ ಶಿಶುಘಾತಗೌಡನನ್ನು. ರಾಜ್, ನಿನಗೆಷ್ಟು ರೋಷಾವಶ್ಯ ಬರ್ತದೆ ಅಷ್ಟು ನನಗೂ ರೋಷಾವಶ್ಯ ಬಂದೇ ಬರ್ತಿದ್ದೆ. ಆ ಗೌಡನ ಹೇಗೆ ರೀತಿಯನ್ನು ನೆನೆಸಿಕೊಂಡರೆ. ಆದರೆ ನನಗೆ ಮನೆಯಲ್ಲಿ ಒಬ್ಬಳು ಬೆಳೆದ ನಿಂತ ತಂಗಿ ಇದ್ದಾಳೆ. ಹುಟ್ಟಿನ ಗರ್ಭದಲ್ಲಿ ಶೇಡಿನ ಸರಪವಾಗಿ ಕಚ್ಚಿದ್ರು ಏನು ಮಾಡಲಿ ಹೇಳಿರಿ ರಾಜ್. ಕಟಕನ ಕೈಯಲ್ಲಿ ಕುರಿ ಸಿಕ್ಕರೆ ಸುಮ್ಮನೆ ಬಿಡುತ್ತಾನೆ, ಕಚ್ಚಿ ತಿಂದು ಬಿಡುತ್ತಾನೆ, ಹೊರತೆ ಕರುವನ್ನು ತೋರುವುದಿಲ್ಲ. ಹಾಗೆ ಸಾಕಿ ಸಲಿವಿದ ಕುರಿಯನ್ನು ಕಟಕನ ಬಾಯಿಗೆ ಬಲಿಯಾಯಿತೆಂದು ಕಣ್ಣೀರು ಹಾಕಲಿ ಮತ್ತು ಶ್ರೀಮಂತರ ಸ್ವಾಧೀನದಿಂದ ಗೈಗೈಸಿ ಹೇಳಲಿ. ಹೇಳುರಿ ರಾಜ್, ಹೇಳು. ಏನು ಹೇಳಲಿ ಶಶಾಂಕ, ಈ ನಿನ್ನ ಮಾತು ಕೇಳಿ ನಾನು ಸಹಿತ ಮೂಕನಾದೆನಪ್ಪ, ನಾನು ಸಹಿತ ಮೂಕನಾದೆ. ಅಣ್ಣ, ಈ ಹಳ್ಳಿಯ ಹುಲಿ ಆಗಿ ನಿನ್ನ ತಲೆ ತಗ್ಗಿಸಿದ್ರೆ ಹೇಗಣ್ಣ? ಹುಲಿ ಹೊತ್ತು ಇಲಿ ಆಗಬಾರದು. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶವನ್ನು ಒದ್ದು ಓಡಿಸಲು ಹೊರಟಿದಣ್ಣ ಶಿಸ್ತಿನ ಸಿಪಾಯಿಯಾಗಿ. ನೀನು ಈಗಲೇ ಆ ಗೌಡನ ಕೋಟೆಗೆ ನುಗ್ಗಿ ಹುಲಿಯಂತೆ ಗರ್ಜಿಸು. ಹಾಗಾದರೆ ಈಗಲೇ ಆ ಗೌಡನೆ ಮನೆಗೆ ಹೋಗಿ ಶಶಾಂಕ, ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ. ನೀನು ಇಲ್ಲೇ ಇರು. ಹಾ ತಂಗಿ ಸವಿತಾ, ಈ ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ. ಹಾ ನಡೆ ರಂಜಿತಾ, ನಿನ್ನನ್ನು ಬಸ್ ಸ್ಟ್ಯಾಂಡ್ವರೆಗೆ ಬಿಟ್ಟು ನಾನು ಹಾಗೆ ಬರುತ್ತೇನೆ. ಅಣ್ಣ, ಕಾರ್ಗಿಲ್ ಇದ್ದಕ್ಕೆ ಅಂತ ಬರ್ತಿದೀಯಾ? ಅಲ್ಲಿ ಹೋದ್ಮೇಲೆ ಸರಿಯಾದ ಟೈಮ್ಗೆ ಊಟ ಮಾಡು. ಅದು ರೀತಿ ಆಗಾಗ ನಮಗೆ ಫೋನ್ ಮಾಡ್ತಾ ಇರೋಣ. ಒಂದು ವೇಳೆ ಏನಾದರೂ ನಿನಗೆ ಶೀತ ನೆಗಡಿ ಏನಾದರೂ ಬಂದರೆ ಶುಂಠಿ ಕಷಾಯ ಮಾತ್ರ ಕುಡಿಯೋದನ್ನು ಮರಿಬೇಡಣ್ಣ, ಮರಿಬೇಡ. ಆಯ್ತು ತಂಗಿ, ನೀನು ಹೇಳಿದಾಗೆ ಮಾಡುತ್ತೇನೆ. ಅಣ್ಣ ಸ್ವಲ್ಪ ಇರೋಣ, ಬರ್ತೀನಿ. ಅಣ್ಣ ಅಣ್ಣ, ನಮ್ಮ ತಂಗಿಗೆ ಯಾವ ತೊಂದರೆ ಆಗದಂತೆ ಹೂವಿನಂತೆ ನೋಡಿಕೊ ಅಣ್ಣ. ನೀನು ಹೇಳಿದ ಹಾಗೆ ನನ್ನ ತಂಗಿಯನ್ನು ಹೂವಿನಂತೆ ನೋಡಿಕೊಳ್ತೇನೆ. ಕಾರ್ಗಿಲ್ ಯುದ್ಧಕ್ಕೆ ಅಂತ ಹೊರಟಿರುವ ನಿನಗೆ ಯಾರ ದೃಷ್ಟಿ ನೀವು ತಾಗದೇ ಇರಲಿ ಅಂತ ನಿನಗೆ ದೃಷ್ಟಿ ತೆಗಿತೀನಿ, ಬಾರೇನ? ಕಾಗೆ ಕಣ್ಣು, ಗೂಬೆ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಎಲ್ಲರ ಕಣ್ಣು ಹಾಳಾಗಿ ಹೋಗ್ಲಿ ಅಣ್ಣ. ಒಂದ್ಸಲ ಇದಕ್ಕೆ ತೂತು ಅಂತ ಉಗುಳಿ ಬಿಡೋಣ. ಯುದ್ಧಕ್ಕೆ ಅಂತ ಹೊರಟಿರುವ ನೀನು ಯಾವತ್ತಿದ್ರೂ ಜಯಶಾಲಿಯಾಗಿ ಗೆದ್ದು ಬರೋಣ. ಇದು ಈ ನಿನ್ನ ತಂಗಿಯ ಆಸೆ. ಸಾಕು ಬಿಡಮ್ಮ ತಂಗಿ, ಹೊತ್ತಾಯಿತು. ಹಾ ತಂಗಿ ಸವಿತಾ, ನಾನಿನ್ನು ಬರಲೇ? ಆಶೀರ್ವಾದ ಮಾಡಮ್ಮ. ಅಣ್ಣ, ಈ ನಿನ್ನ ಆಶೀರ್ವಾದ ಬಂದಿದ್ದರೆ ನನಗಾಗುವ ತೊಂದರೆ ಇಲ್ಲ. ಸರಿ ಅಣ್ಣ, ಹಾಗಾದ್ರೆ ಹೋಗಿ ಬಾ. ಹೋಗಿ ಬಾ ರಂಜಿತ್. ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಈ ನಮ್ಮ ಕನ್ನಡ ನಾಡಿನ ಹೆಮ್ಮೆ ಪುತ್ರನಾಗಿ ಬರಪ್ಪ. ಈ ವೀರಲಿಂಗೇಶ್ವರ ನಿನಗೆ ಸರ್ವಶಕ್ತಿ ಕುಳ್ಳೊಂದು ಪ್ರಾರ್ಥನೆ. ಹಾ ತಂಗಿ ಸವಿತಾ, ನಾನಿನ್ನು ಬರುತ್ತೇನೆ. ಸರಿ ಅಣ್ಣ, ಆದಷ್ಟು ಬೇಗ ಬಂದುಬಿಡಣ. ಆಯ್ತು ತಂಗಿ. ಇಂಥ ಸಂತೋಷ ಶುಭ ಸಂಭ್ರಮದಲ್ಲಿ ನೀನು ದುಃಖಿಸಿದ್ದು ನಿಂತರೆ ಹೇಗೆ? ಯುದ್ಧಕ್ಕೆ ಹೊರಟಿರುವ ಈ ನಿನ್ನ ಅಣ್ಣನ್ನು ಆನಂದದಿಂದ ಒಂದು ಹಾಡನ್ನು ಹಾಡಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ಸರಿ ಅಣ್ಣ, ಹಾಗಾದ್ರೆ ಹೋಗಿ ಬಾ.
ಅದ್ದೂರಿಯಾಗಿ ಸಫಲಗೋದರಲ್ಲಿ ಸಂದೇಹವೇ ಇಲ್ಲ. ಸ್ವಂತ ಮಗನಂತೆ ನಟಿಸಿ ಶಿವಕಾಂತ ಗೌಡನ ಮನೆಗೆ ನಾಮಿಸುವೆ ಮೋಸದ ಬಲೆ. ಅದೇ ನನ್ನ ಕಲೆ. ಕೊನೆಗೆ ನಾ ಮಾಡುವೆ ಶಿವಕಾಂತ ಗೌಡನ ಕೊಲೆ. ಆಗ ಸಿಗೋದು ನಾ ತೊಟ್ಟ ಆಟಕ್ಕೊಂದ ಬೆಲೆ. ಶಿವಕಾಂತ ಗೌಡ ಹುಟ್ಟಿದ ಹುಳ ಸಾಯಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಅದರಂತೆ ಒಂದು ದಿನ ನಿನ್ನ ಪಾಪದ ದಾನವಾಗಲೇಬೇಕು. ಅದನ್ನು ಕಂಡು ನಾನು ನಕ್ಕು ನೆಲೆಯಲೇಬೇಕು. ಚಂದದ ಚಂದ್ರ ಲೋಕವನ್ನೇ ಹೊತ್ತ ಚಂದ್ರ ಚಕೋರಿ ನಕ್ಷತ್ರದಂತೆ ಮಿನುಗುತ್ತಿರುವ ನನ್ನ ಕಂಗಳೊಂದಿಗೆ ಬಳಿಕ ಬರುವ ಬಾಳೆ ಆ ರವಿರಾಜನ ಸಾವಿದರೆ ಸೈತೆ ನನ್ನ ಕಣ್ಣುಗಳನ್ನೇ ಕುಕ್ಕಿದ ಆ ಅಕ್ಕಿ ಸುಖ ನಾನು ಇಂದು ಪಡೆಯಲೇಬೇಕು. ಸೈತಿಯ ಸುಖ ಪಡೆದು ಗೌಡನ ಅಂತಸ್ತಿನ ಸಿಂಹಾಸನವನ್ನು ಏರಿ ಸೇಡು ತೀರಿಸಿಕೊಳ್ಳದೆ ಈ ಕ್ರಾಂತನ ತಂತ್ರ. ಅದೇ ನನ್ನ ದುಯ್ಯ ಮಂತ್ರ. ಒಂದು ಅರಿತು ನೋಡು ಈ ಕ್ರಾಂತನ ಕುತಂತ್ರ. सिगरेट पीने को वाला नंबर, सिगरेट पीने को वाला नंबर, सिगरेट पीने को वाला नंबर के नीचे लड़की को मजा है तो कमर के नीचे. ಸಾಕಪ್ಪ ಸಾಕು. ಏಳೇಳು ಜನ್ಮಕ್ಕೂ ಈ ಹೂವಿನ ವ್ಯಾಪಾರ ಮಾಡು ಸಾಕು. ಅಲ್ರಿ, ಒಂದು ಮುಂಜಾನೆ ಹಿಡಿದು ಹುಲಿಕೆರೆಯವ್ರ ಹೋನಿಗೂ ಆದ್ನೆ ಮುತ್ತವ್ ಜಾತ್ರೆಯಾಗ ನಾ ಭಾಳ ಬ್ಯಾಸಗಿದ್ದು ಉಪ್ಪ ಒಂದ ಕೊಡ್ತನಂದು. ಹೆಬ್ಬಾಳಾರ ಓನಿಗೂ ಆದ್ನಿ ನಾ ತುರ್ಬಿಗೆ ಹೂವನ್ನ ಹಾಕೊಂಡ್ಲೆ ಉಪ್ಪನ ಕೊಡು ಅಂದಕ್ಕೆ. ಉದ್ಗಟ್ಟಾರೆ ಓನಿಗೂ ಆದ್ನೆ ನನ್ನ ಗಲ್ಲ ಭಾಳ ಅಳಗಾಳಿಗೆ ಅವತ್ತು ಅನ್ಲಾಕಿ. ಅಲ್ಲಿ ಹೋಗಲಿ ನಡು ಬಾನೆ ಅಲ್ಲೊಳಗೆ ಗಂಗಾವತಿಯಲ್ಲಿ ನಾ ಗಿಡ್ಡ ಅದನ್ನು ನೀ ಎತ್ತರದೀವ ಅಲ್ಲಿ ಅಂದ್ಲು. ಅಲ್ರಿ, ಬೀರಪ್ಪನ ಜಾತ್ರೆಯಾಗ 2 ದಿನ ಹೂ ಮರಕತ್ತನ. ಒಂದರ ಹುಡುಗಿ ಹೂ ಕೋಡು ಮಾಮ ಅಂತ ಬಂದಿದ್ದ ಕೇಳಬೇಡ. ಬೀರಪ್ಪ ಅದು ನನ್ನ ಹನಿ ಬರ್ದಾಗ ಹುಡುಗಿಯರ ಮಕ್ಕ ಬರ್ದಾನೋ ಇಲ್ಲೋ ಅಂತೀನಿ.
ಅಲ್ಲ ಆ ಶೆಟ್ಟಿ ಮಗಳು ಅನ್ವಾಲ್ ಮಾಯಾಪಜ್ಜನ ಕಟ್ಟಿ ಕುತ್ಕೊಂಡ ನನ್ನ ಬುಟ್ಟಿಯಾಗಿರೋ ಹೂ ನೋಡ್ತಾಳು, ಏನು ಅನ್ವಾಲ ನಾಗೇಶನ್ ನೋಡ್ತಾಳು. ಅದನ್ನ ಇವತ್ತು ರಾತ್ರಿ ಪರೀಕ್ಷೆ ಮಾಡೇ ಮಾಡ್ತೀನಿ. ಅಲ್ಲಿ ಯಾವುದೋ ಒಂದು ಗಿಡ್ಡನ ಹಕ್ಕಿ ತಗ ಬರಾಕತ್ತ. ಬರ್ಲಿ ಬರ್ಲಿ ಆಧಾರ ಹೂತು ಒಂದು ಅಪ್ಪ ಬಿಡೋಣ. ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಕೆಳ ಪಟ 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 ಕಾಲೇಜ್ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನಡ್ತಾರ ಪಡದಾಗ ಕಟ್ಟಿ ಲಟ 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 ಎದ್ಯಾಗ ಕಟ್ಟಿ ಲಟ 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 ಏ ಮಾಮ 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 ಬುಲೆಟ್ ಮಾಮ ಮಾಮ ಏ ಗೋವಾ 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 ಓನು ಮಾಮ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಂಪರ ಮಾಡಿನಿ ಫ್ಯಾಷನ್ನ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಂಪರ ಮಾಡಿನಿ ಫ್ಯಾಷನ್ನ ಅರೇತ ಹುಡುಗರು ಮುದುಕರಿಗೆಲ್ಲ ಕೊಟ್ಟೇನಿ ಟೆನ್ಷನ್ನ ಅರೇತ ಹುಡುಗರು ಮುದುಕರಿಗೆಲ್ಲ ಕೊಟ್ಟೇನಿ ಟೆನ್ಷನ್ನ ಲಂಗ ಡೌನಿ ಹುಟ್ಟುಗೊಂದ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಈ ಸಂಸು ಹೋರಿ. ಲಂಗ ಡೌನಿ ಹುಟ್ಟುಗೊಂದ ಬರಬೇಡ ಪೋರಿ, ಈ ಸಂಸು ಹುಡುಗರು ನೋಡಿ ಬಿಡುಲ್ಲ ಹೋರಿ. ಉತ್ತಮಾರ ಸೀರಿ ಆಯುಗುಲ್ಲ ಹೋರಿ, ಉತ್ತಮಾರ ಸೀರಿ ಆಯುಗುಲ್ಲ ಹೋರಿ. ನಡಿ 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 ಕೆಂಪಗಲ್ಲದ ಪೋರ ನೀ ನೋಡಬೇಡ ನನ್ನ ಮಾರಿ ಮೈ ಮರೆತ ಕುಂತಾಗ ನೀ ನಗಬೇಡ ನನ್ನ ನೋಡಿ ಡ್ರೈವರ್ ಮಾವ ನೀ ನನ್ನ ಜೀವ ನಿನ್ನ ಮ್ಯಾಲ ಮಾಡಿನಿ ಮನಸ ಬಿಟ್ಟು ಹೋಗಬೇಡ ನನ್ನ ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಬೀರಪ್ಪನ ಜಾತ್ರ ಬೀರಪ್ಪ ಬಂಡಾರ ಮುಟ್ಟ ಹೇಳ್ತೀನ ನಿನ್ನ ತುಡುಗಿಲ್ಲ ಬಿಡುವುದಿಲ್ಲ. ಓಡಾಡಿ ಹೇಳ್ತಿದ್ದಿನ ನಿನ್ನ ಗಂಡಂತ ಗುಲಾಬಿ ಹೂವ ಕೊಟ್ಟೆಲ್ಲ ಮನಗಂಡ ನೋವ. ಅವಳ ಗುಲಾಬಿ ಹೂವ ಕೊಟ್ಟೆಲ್ಲ ಮನಗಂಡ ನೋವ. ಕಡಿಮೆ ತಕ್ಕರನ್ನ ಒಬ್ಬಳದ ಲಾಕ್ಡೌನ ನಿನ್ನ ಫೋನು ಕಾದು ಕಾದು ಕಂಡಲಾದೈನ ಹೊರಗೆ ಬಾ ಗೆಳೆಯ ಹೊರಗೆ ಬಾ ಹೊರಗೆ ಬಾ ಗೆಳೆಯ ಹೊರಗೆ ಬಾ ಮ್ಯಾಗಿಂದ ಮ್ಯಾಗ ಕೆಳಗಿಂದ ತೆಳಗ ನಡುವಿನ ಜಾಗ ತುಲ್ಲಮ ತುಲ್ಲ ಎಲ್ಲಿ ನೋಡಿದಲ್ಲಿ ಇದು ಸುಡುಮೋ ಕೆಳಗಿಂದ ತೆಳಗ ಮ್ಯಾಗಿಂದ ಮ್ಯಾಗ ಕೆಳಗಿಂದ ತೆಳಗ ನಡುವಿನ ಜಾಗ ಎಲ್ಲ
ಏ ಹುಡುಗಿ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತನು ಅದಕ್ಕ ಅಲ್ಲ ಇವೇನ್ ಹೂ ಮಾರಕ್ ಬಂದಾನ ಮತ್ತೆ ಎದಕ್ಕಾರ ಬಂದಾನ ಅತ್ತಾಗ ತಿರ್ಕೊಂಡು ನಿಂತು ಬಿಟ್ಟಾನ ಏ ನಿನ್ನ ಹೂವ ಏ ಹುಡುಗಿ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತನು ಅದಕ್ಕ ಈಗಿನ ಹುಡುಗಿಯಾರಿ ನೆದರ್ ಕಡಿಮೆ ಐತಂತ ತಿಳಿದ ದೊಡ್ಡ ಬುಟ್ಟಿನ ಒತ್ಕೊಂಬಂದನ ಹೆಂಗೈತಿ ಹುಡುಗಿ ಏ ಅದೇನಾರ ಯಾಕೆ ಆಗ್ವಲ್ತ್ಯಾಕ ಮೊದಲ್ ನೀ 2 ಮಳ ಹೂ ಕೊಡು ಹಿಡಿ ರೊಕ್ಕನ 2 ಮಳ ಅಷ್ಟ ಯಾಕಲೇ ಹುಡುಗಿ ನಿಮ್ಮಂತ ಹುಡುಗಿಯಾರ ಕೇಳಿದ್ರ ಪುಟ್ಟಿ ಆಗಿರು ಅಷ್ಟು ನಿನಗ ಕೊಡ್ತಾನ ಆದ್ರ 1 ರೂಪಾಯಿ ದುಡ್ಡು ಕೊಡಬೇಡ ಆ ದುಡ್ಡಿಲ್ಲ ಅಂದ್ರೆ ನೀ ಹಂಗ ಹೂವ ಮಾರ್ಕೊಂಡೇನ ಬುಟ್ಟಿ ತಲೆ ಮ್ಯಾಗ ಹಾಕೊಂಡು ಪಿರಿ ಪಿರಿ ತಿರುಗ್ದಂಗ್ ತಿರುಗ್ತೇನ ಅಲ್ಲ ಚಂದಿನಿ ನಿನ್ನ ಸಲುವಾಗಿ ಸಂಶಯ ಊರಾಗ ಏನು ಬೇಕಾದ್ ಮಾಡಕ್ಕೆ ತಯಾರದನ ಅಲ್ಲ ಚಂದಿನಿ ಕಟ್ಟೆಗೆ ಕುತ್ಕೊಂಡ ಎಣ್ಣೆ ಮಂಜಾನ ಯಾಕೆ ಹುಯಿ ಕಳಿಸ್ತೀನಿ ನೀನು ನೀ ಯಾಕೆ ಬರವಲ್ಲಿ ಅಂತನ ಏನಿಲ್ಲ ಮಾವ ನಮ್ಮಪ್ಪ ಅದಾನಲ್ಲ ಶೆಟ್ಟಿ ಅವನ ಸಂಬಂಧ ನಾನು ಬರಂಗಿಲ್ಲ ನೀ ನನ್ನ ಮೇಲೆ ಇಟ್ಟು ಜೀವದಿ ಅಂದ್ರ ಇನ್ನು ದಿನ ನಾನು ಹೂ ತಗೊಳಕ್ ಬರ್ತೇನೆ ಬಿಡ ಮಾವ ಅಯ್ಯೋ ನನ್ನ ರಾಣಿ ಅಯ್ಯೋ ಮಾವ ನಮ್ಮಪ್ಪ ಬಂದ ನನ್ನ ಮಗಳು ಬೀರಾಪಜ್ಜನ ಜಾತ್ರೆಗೆ ಹೋಗಿ ಬರ್ತಾನೆಪ್ಪ ಅಂತೇಳಿ ಇವತ್ತಿಗೆ 2 ದಿನ ಆತ ಅವನವನು ಎಲ್ಲಿ ಹೋಗೈತೋ ಎಲ್ಲಿ ಇಲ್ಲೋ ಮಗಳು ಪಾಪ ಆದ್ರವ ಕೂಲಿಕೆರಿ ಅಲ್ಲಪ್ಪ ಅವನ ಗೂಡಿ ಏನಾರ ಇವತ್ತು ಬೇಸ್ತಾರೈತಿ ಕಲಾದಿಗೆ ಶಾಂತಿ ಹೋಗಿರ್ಬೇಕು ಯಾಕಂದ್ರ ಮನೆಯಾಗ ಶಾಂತಿ ಇಲ್ಲವ ಹೋಗುಣ ಬಾ ಅಂದಿರ್ಬೇಕವ ಯಾಕಂದ್ರೆ ಅದ್ರಾಗ ಅಟ್ಟ ಹಾಲು ಮಾತಾವ ಆಚ ಕಡೆ ಚಿಕ್ಸಾಂಶಿ ದುರ್ಗಾ ಪದಾನ್ ಟಮ್ ಟಮ್ ಬರೇ ಬಾಟ್ರ ಅಂಗಡಿಯಾಗ ಹೋಗಿ ಕಾಣಂಗಿಲ್ಲ ಬಿಡಂಗಿಲ್ಲ ಬಡ ಬಡ ಹೋಗಿ ಪೇಪರ್ ನೋಡಿ ಕೇಸಿಂದ ಎತ್ತಾರು ವರ್ಷಂಗಲ್ ಚಾ ಕುಡ್ಬಿಡ್ದ ಅವನು ಹಾಕಿದ್ರೆ ಎಲ್ಲಾರು ನೋಡ್ಬೇಕಪ್ಪ ವಕ್ರ ನಿಂತಿದ್ದಾನೆ ಕೇಳೇ ಬಿಡು ಲೇ ತಮ್ಮ ನಾನು ಮಗಳೇನಾರ ನೋಡಿ ಅಲ್ಲೇ ನಿನ್ನ ಮಗಳ ನಾಯಕ ನೋಡಕ್ ಹೋಗಲು ಮುದೋಡ್ಯ ನಾನು ನಿನ್ನ ಬಸ್ ಸ್ಟ್ಯಾಂಡ್ ಮುಂದೆ ಕಾಯಕಚ್ಚೆ ಲೇ ಲೇ ಕಿಮ್ಮತ್ ಕೊಟ್ಟು ಮಾತಾಡ್ಲೇ ತಮ್ಮ ದೊಡ್ಡವ್ರು ಸಣ್ಣವ್ರು ಅನ್ನೋದು ಸ್ವಲ್ಪ ವಿಚಾರ ಮಾಡಿ ಮಾತಾಡ ಲೇ ಮಗನ ನಮ್ಮ ಊರಿಗೆ ಬಂದು ನನಗಾಚಲೇ ಮಗನ ಜರ್ಸಿ ಹಾಕಿದ್ದಂಗ ನಮಸ್ಕಾರ ರೀ ಶೆಟ್ರ ನೀವು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಯಾಕಂದ್ರೆ ಪಟ್ಟಿ ಅಂಗಡಿ ಹನುಮನ್ ಅಂಗಡಿ ಮುಂದೆ 12 ಮಂದಿ ಹೋಗ್ತಾರ 12 ಮಂದಿ ಬರ್ತಾರ ಹಿಂಗ ಯಾರ ಇರ್ಬೇಕಂತೇಳಿ ಬಿಟ್ಟು ಬಿಡ್ರಿ ಸರ್ ಹೋಗಿ ಬಿಡ್ರಿ ಅಜ್ಜಾರ ಹೂ ಬೇಕನ್ರಿ ನನ್ನ ಮಗಳ ಕಾಣೋಳತ್ ನಾ ಅಂತನ ಹೂ ತಗೋದ ಹಣಿಗೆ ಬಡ್ಕೊಳ್ಳೆ ಮಗನ ಯಾಕ್ರಿ ಶೆಟ್ರ ಯಾರು ಕೂಡ ಓಡೋಗ್ಯಾಡ್ರಿ ನನ್ನ ಮಗಳ ಗೌಡ್ರು ಗೋವಿಂದ ಏನ್ರ ಓಡ್ಸ್ಕೊಂಡು ಹೋಗ್ಯಾರ ನೋಡ್ರಿ ಮಗನ ಬಾಯ್ ಮುಚ್ಚಲೇ ಮಗನ ಆಕೆ ಕೊಡಕ್ಕಲ್ಲಿ ಆಕೆಗೆ ಊರಾಗ ಏನು ಕಮ್ಮಿ ಆಗತ್ತೆ ಓಡುಗಕ್ಕ ಮತ್ ನೀವು ಅಂದ್ರಲ್ರಿ ಬೀರಪ್ಪ ಅಜ್ಜನ ಜಾತ್ರೆಯಾಗ ನನ್ನ ಮಗಳು ಹೋಗೇ ಬಿಟ್ಟಾಳ ನಿನ್ನೆ ತಿಳಿದ್ರಲ್ರಿ ಅಜ್ಜಾರ ಹೋಲಿ ಬಿಡ್ರಿ ಅಜ್ಜಾರ ಈಗಿನ ಕಾಲದ ಹುಡುಗಿ ಹುಡುಗನ ನಂಬುದು ಭಾಳ ಡೇಂಜರ್ ನೋಡ್ರಿ ಯಾಕ ತಿಳ್ಕೊರಿ ಯಾವ ಹೊತ್ನ್ಯಾಗ ಹೊಲ್ದಾರ ಕಡೆ ಸೊನ್ನೆ ಮಾಡ್ತಾರೋ ಯಾವ ಹೊತ್ನ್ಯಾಗ ಇತ್ತ ಪೈಕ್ಯಾನ್ ಕಡೆ ಲವ್ ಮಾಡ್ತಾರೋ ಒಂದು ಗೊತ್ತಾಗುದು ನೋಡ್ರಿ ಕಡೆಕ್ ಮಂಗಳೂರು ಕಡೆ ರೈಟ್ ಅಂದ್ಬಿಡ್ತಾರ ಹೌದೇ ಗೋವಿಂದಪ್ಪ ನೀ ಹೇಳೋದು ಬರಬರಿ ಐತಿ ಮಗನ ಆದ್ರೆ ನನ್ನ ಮಗಳ ಅಂತ ಅಲ್ಲಪ್ಪ ಮತ್ತೆ ಅಂತಾಕಪ್ಪ ನನ್ನ ಮಗಳಿಗೆ
ಇಂಥ ಹರಿಯದ ಹುಡುಗರ ನ್ಯಾಳ ಸಹಿತ ಬಿಡಂಗಿಲ್ಲ ಮಗನ. ಹೋಗಲಿ ಬಿಡ್ಲೇ ಗೋವಿಂದ, ಮತ್ತ ನೀ ಯಾಕೆ ಓಡಿ ಹೋಗಬಾರ್ದಲೇ ಮಂಗಳೂರು ಕಡೆ? ನಾನು ಅದ ದಾರಿ ಕೈಯಾಕತ್ತನ್ರಿ ಶೆಟ್ರ. ಯಾವ್ದಾರ ಸಂಶಿ ಊರಾಗ ಒಂದು ಹುಡುಗಿ ಲವ್ ಮಾಡ್ತಾನ ಅಂದಿದ್ಲ ಅಂದ್ರ ಈ ಹೂವಿನ ವ್ಯಾಪಾರ ನಾಯಕ್ ಮಾಡಕ್ ಹೋಗಲ್ರಿ. ಈ ಹೂವಿನ ವ್ಯಾಪಾರ ದಬ್ಬಿದ್ರು ಚಿಂತಿದ್ದಿದ್ದಲ್ಲ, 700 ಪದ್ದವನು ಓಡಿಸೋನ್ ರೈಟ್ ಅನ್ನತ್ತಿದ್ನ್ಯಾ. ಆದ್ರೆ ಸಂಶಿ ಊರಾಗ ಒಂದು ಹುಡುಗಿಯಾರು ನಾನು ಹನಿ ಬರ್ದಂಗಿಲ್ಲ ಅಂತ ಕಾಣಿಸ್ತೈತಿ. ಆಮೇಲೆ ವಾಟರ್ ಸಪ್ಲೈ ನನ್ನ ಮಗನ, ನೀ ಪಾನ ಹಿಡಿದ ಚಾನ ತಿರ್ಗೊಡ್ದ ನಿನ್ನ 2 ಕಟ್ಟಾಗ್ಯಾವ ಅಣ್ಣ. ನಿನ್ನ ಹೋದ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಾಗ ನರ ಕಟ್ ಮಾಡ್ಯಾರ ಮಗನ. ಅಲ್ಲೇ ಓಡಿಸ್ಕೊಂಡಿಕ್ಕಿಲ್ಲ. ಏ ಆ ಪಾನ ಚೀಲಕ್ಕೆ ಎಷ್ಟು ಮಂದಿ ಗಂಟು ಬಿದ್ದಾರ ಗೊತ್ತಲ್ಲೇ? ನಿನ್ನ ಮಗ ಇವತ್ತು ಶುರು ಮಾಡ್ಯಾರ ಮತ್ತಾಕೆ. ಏ ಮಗನ, ನಮ್ಮೂರ್ ಹೆಣ್ಮಕ್ಳಿಗೆ ಕಣ್ಣು ಹಾಕಿಲ್ಲ ನೀನು. ಏನು ತಪ್ಪೈತ್ರಿ ಶೆಟ್ರ? ನೀವು ನಮ್ಮ ವಯಸ್ಸದಾಗ ಸಂಧಿ ಲೈನ್ ನೋಡೋದ್ನ ಮಾಯಪ್ಪ ಮುತ್ತ ಕಾಲ ಮರ್ತೊಂಡ್ ಬರ್ದಿಲ್ಲ ನಿಮ್ಮನ್ನ. ಆದ್ರ ಮದ್ವಿ ನಾವು ಮನಸ್ಸು ಕೊಟ್ಟದೇನ ಮದ್ವಿ ಮಾಡ್ಕೊಂಡು ಬಿಟ್ಟಿವಿ ಮಗನ. ಆದ್ರೂ ನನ್ನ ಮಗಳು ಚಾಂದಿನಿ ಹುಡುಕಾಕ್ ಬಂದ ಟೈಮ್ ಮಾಡಿ ರೆಸ್ಟ್ ಆತು. ನಾ ಹೋಯ್ಕಿಲ್ಲ ಪಾಯಿಂಟ್ ಹೂ ತೋರಿ ಶೆಟ್ರ. ಕೊಟ್ಟು ಬಿಡ್ಲಿ ಅಪ್ಪ ಒಂದೆರಡು ಮಳ. ಹಂಗ ಈ ಹೂ ಹಿಡ್ಕೊಂಡ್ ದಾರಿ ಹಿಡ್ದ ಹೋದ್ನೆ ಅಂದ್ರ ಈ ಹೂವಿನ ವಾಸನಿಗರ ಬರ್ತಾಳಲ್ಲ ನೋಡೋನ್ ದುರ್ಗವನ್ ಮಾರ್ಯಾಕ. ಚಾಂದಿನಿ ಶೆಟ್ರ, ಇನ್ನೊಂದ್ ಸ್ವಲ್ಪ ಜೋರಾಗಿ ಕೂಗ್ರಿ. ಯಾಕಂತ ತಿಳ್ಕೊರಿ, ಬ್ಯಾಸಿ ದಿನದಾಗ ಹುಡುಗಿಯರ್ ಕೀ ಕೇಳೋದು ಕಡಿಮೆ. ಇನ್ನೊಂದ್ ಸ್ವಲ್ಪ ಜೋರಾಗಿ ಕೂಗ್ರಿ ಶೆಟ್ರ. ನನ್ನ ಮಗಳ ಕೂಸ ಚಾಂದಿನಿ, ಇನ್ನೊಂದ್ ಸ್ವಲ್ಪ ಜೋರಾಗಿ ಕೂಗ್ರಿ ಶೆಟ್ರ. ಮಗಳ ಚಾಂದಿನಿ. ಏನಾತಿಯಪ್ಪ ಇಷ್ಟೇ ಹೋದ್ರಾಗತ್ತಿ? ಹೋಗಿದ್ದೋ ನೀನು ಅವನು ಹಾಳಾಗಿ. ಅಯ್ಯಪ್ಪ, ನಾನು ನನ್ನ ಗೆಳತಿ ಮಾದೇವಿ ಮನೆಗೆ ಹೋಗಿದ್ದೆ. ನೀ ಕರಿತ್ಲೆ ಬಂದ್ ನೋಡ್, ನೀನ್ ನೋಡ್ಬೇಕಂತ ಹೇಳಿ. ಹೂ ಯಾರು ಕೊಟ್ರವ? ಅಲ್ಲ ನೋಡ್ತಾನೆ ನಿನ್ನ ಅವನ. ನೀನು ನೋಡಾಕ 4 ಮಂದಿ ಹಾಳು ಹಚ್ಚಿನಿ. ಅದು ನಮ್ ಗೆಳತಿ ಮಾದೇವಿ ಕೊಟ್ಟಾಳ. ಕರೆ ಹೇಳುವ ನಿನ್ನ ಅವನ ಮತ್ತ. ಯಾಕಂದ್ರ ನೀನು ಅವನು ಇಲ್ಲೋಡಿಲ್ಲ. ಕರೆ ನನ್ನ ಮುಂದೆ ಸೀಳು ಹೇಳಾಕತ್ತಿ. ಈ ಹೂ ಯಾರು ಕೊಟ್ರೆ ಕರೆ ಹೇಳ್ತೇ ಇಲ್ಲ? ಇಲ್ಲಪ್ಪ, ಕರೆನ ಹೇಳ್ತೇನೆ. ಮನ್ಯಾಗ ರೊಕ್ಕ ಇಟ್ಟಿದ್ದಲ್ಲ, ಬ್ಯಾಗ ಅವನ್ ತಗೊಂಡ್ ಬಂದ್ ನಾನ ಇವನ್ ಕಡೆ ತಗೊಂಡೇನಿ. ಸುಳಿ ಮಗನ ಅಂತೇಳಿ ಹೂ ತಗೊಂಡ್ಯ? ಇವನು ಅಂತೇಳಿ ಹೂವ ಎಲ್ಲ ಬಾಡೆ ಹೋಗ್ಯಾವ. ಅಯ್ಯ, ಬಾಡಿದ್ರೆ ಏನಾತ್ಯಪ್ಪ, ಎಷ್ಟು ಘಮ್ಮನ್ನಕತ್ತವು. ಅಲ ಮಗನ ಶೆಟ್ಟಿ, ಆದ್ರೂ ಇವನು ಅಂತೇಳಿ ಹೂ ಹೇಳ್ಬೇಡವ. ನಿನಗೆ ಬೇಕಾದ್ರ ಅವನ ಹಾಡಿ ಸ್ಪೆಷಲ್ ಮೈಸೂರು ಮಲ್ಲಿಗೆ ತಂದು ಕೊಡ್ತಾನವ. ಮೈಸೂರು ಮಲ್ಲಿಗೆ. ಹೌದಾ? ಏ ತಗೋರ, ನಿನ್ನ ತಗೋ. ಎಂತ ಹೂ ತಂದು ಕೊಟ್ಟ ನೋಡ. ನಮ್ಮ ಅಪ್ಪ ತರ್ತಾನ ನೋಡಿ ಅತ್ತ. ತಗೋ. ನಿಮ್ಮ ಅಪ್ಪ ತಗೊಂಡ ನೋಡಲ್ಲ ಇಟ ನೋಡ ತಗೊಂಡ ನೋಡ. ಅವ್ನ ಹೂ ಅವ್ನು ಕೊಟ್ಟೇನಿ. ನಡಿ ಹೋಗೋಣ. ಹೋಗೋಣ. ಹ್ಞೂ ನಡಿ ಹೋಗೋಣ. ಇಂಥ ಚಿಲ್ಲರ್ ಸುಳಿ ಮಕ್ಕಳತ್ತಲ್ಲಿ ನಾವು ಏನು मिसरी भाषा है, जर्सी आखिरी दंग है। ಗೋವಿಂದ, ಈ ಶೆಟ್ಟಿ ನಿನ್ನ ಬಾಯಿಗೆ ಹಾಕ್ತಾನ ಮಗನ ಪಟ್ಟಿ. ಅಲ ಮಗನ ಶೆಟ್ಟಿ, ದಬ್ಬ ಹಾಕಿದಿಲೇ ನನ್ನ ಹೂವಿನ ಬುಟ್ಟಿ. ನಿನ್ನ ಮಗಳದಾಳಲೆ ಬಣ್ಣದ ಚೀಟಿ. ನಾಳೆ ಆಗ್ತೀನಿ ಬೆಟ್ಟಿ. ಲೇ ಶೆಟ್ಟಿ, ನಿನಗೆ 1 ಕ್ವಾರ್ಟರ್ ಕುಡಿಸಿ ಬಸ್ ಸ್ಟ್ಯಾಂಡ್ ಮುಂದೆ ಕೆಡದ
ನಿನ್ನ ಮಗಳು ಒತ್ತುಕೊಂಡ ಕಲಾದಿಗೆ ಬಾಗಲಕೋಟ ಲಾಜಿಗೆ ಹೋಗಲಿಲ್ಲ ಅಂದ್ರ ನನ್ನ ಹೆಸರು ಹೂಮಾರು ಗೋವಿಂದ ಮಾಮ ನಲ್ಲದ ಕರೀಲೆ ಶೆಟ್ಟಿ. ನಾಟಕ ಮಾಡುವ ಬೋರಿ ಕುಣಿತನದ ಸವಾರಿ ಎಬ್ಬಿಸಿ ತೋರಿಸತಾನ ಗಗರಿ ಹುಡುಗರು ಹೋಜರ ಹೌಹಾರಿ ಗುರು ಸೌಸಿ ಜಾತ್ರಿ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ ಗುರು ಸೌಸಿ ಜಾತ್ರಿ ಮಾಡೋಣ ಖಾತ್ರಿ ಹೌದು ಬರಬೇಕ ನೀ ರಾತ್ರಿ. 1 2 3 4 ಇರ್ಬೇಕಂತೀನಿ. ಏನ್ ಮಾಡ್ತೀನಿ, ನಮ್ಮ ಅಪ್ಪ ಒಂದು ಹಿಂದಿಂದ ಹುಡುಕ್ಯಾಡ್ಕೊಂತ ಬಂದ ಬಿಡ್ತಾನ. ಅವನ ಸಂಬಂಧ ಸಾಕಾಗೈತ್ ನೋಡ್ರಿ ನನಗಂತೂ. ಏನ್ ವಿಚಾರ ಮಾಡಕತ್ತೀಯ ಚಾಂದಿನಿ? ಏನ್ ಸಮಾಚಾರ? ಏನಿಲ್ಲ ಬಾರ ಗೋವಿಂದ ಮಾಮ, ನಿಂದ ವಿಚಾರ ಮಾಡಕತ್ತಿದ್ದೆ. ನಮ್ದೇನ್ ವಿಚಾರ ಮಾಡಿದೆ ಹುಡುಗಿ? ಅಲ್ಲ, ಹುಡುಗಿಯರು ಎಲ್ಲಿ ನಿಂತಿರ್ತಾರ ಅಲ್ಲಿ ಬಂದು ಸೀದಾ ಹಾಜರಕ್ಕಿರಲ್ ನೀವು ಡ್ರೈವರ್ಗಳು. ಅದ ಹಂಗ ಸಿಕ್ಕ ಹುಡುಗಿಯರ ಹತ್ರ ಅಡ್ಡಾಡಕ್ ಏನ್ ಹೊಚ್ಚಲ್ಲ ಹುಡುಗಿ. ಕಾರ್ಗಡೆ ಕುತ್ಕೊಂಡ್ ನೋಡ್ದಿದ್ಯ ಚಾಂದಿನಿ ಇಲ್ಲೇ ನಿಂತಾಳ ಅಂತೇಳಿ, ಅದಕ್ಕ ಚಂದನ ಮಗ್ಗಲ ಉಪೇಂದ್ರ ಇಲ್ಲ ಅಂತ ನಿನ್ನ ಹತ್ರ ಓಡಾಡಿ ಬಂದ್ರ ಚಾಂದಿನಿ. ಅಯ್ಯೋ ಉಪೇಂದ್ರ ಅಂದೆ.
ಹಂಗಾರ ನಾ ನಿನಗೆ ಇನ್ ಮ್ಯಾಗಿಂದ ಉಪೇಂದ್ರ ಅಂತ ಕರೀಲಿ ಮಾಮ. ಕರಿಯ ಹುಡುಗಿ ನಿನ್ನ ಮನಸ್ಸಿಗೆ ಹೆಂಗ್ ಬರ್ತಂಗ್ ಕರಿ. ಅಯ್ಯೋ ನಿನ್ನ ಉಪೇಂದ್ರನ ಮೋತೆ ಮಾರಿ ನೋಡು ಕಾಶಿನಾಥಾಗ್ಯಾನ. ಅಷ್ಟು ಸರಳ ಅಂತ ತಿಳ್ಕೊಬೇಡ. ಡ್ರೈವರ್ ಮಂದಿನ ಅಷ್ಟು ಸರಳ ಅಲ್ಲ. ಗೋಪಾಲ್ ಅಂದ್ರೆ ಏನಂತ ತಿಳಿದಿ? ಮುಂಬೈ, ಮದ್ರಾಸ್, ಕಲ್ಕತ್ತಾ ಅಲ್ಲಿವರೆಗೆ ಗಾಡಿ ಓಡಿಸಿನಿ. ರಾಜಸ್ಥಾನ, ಮಹಾರಾಷ್ಟ್ರ ಅಲ್ಲ ತಿರುಗಿನಿ. ನೀ ಏನಾರ ಹಂಗ ಹಿಂಗ ಅಂದ್ರ ಕಾರ್ ಗಾಡಿ ಹಾಕೊಂಡ್ ಮಹಾರಾಷ್ಟ್ರ ಕಡೆನೆ ಹೋಗ್ಬಿಡ್ತೀನಿ. ಸಿಟ್ಟಿಗೆ ಬರಬೇಡ ಮಾವ. ಅದೇನಿಲ್ಲ, ನಮ್ಮ ಅಪ್ಪನ ಮ್ಯಾಗ ಸಿಟ್ಟು ಬಂದಿತ್ತಲ್ಲ, ಹಂಗ ನೀ ಬಂದು ನಿನ್ನ ಮ್ಯಾಗ ಹಾಕಿಬಿಟ್ನೆ ಅದನ್ನ. ನಿನಗೆ ಗೊತ್ತಾಯ್ತನ ನಾನು ಎಷ್ಟು ನಿನ್ನ ಮ್ಯಾಗ ಜೀವದೇನಂತ ಹೇಳಿ. ಹೌದಾ? ಹಂಗಾರ ಕೇಳ್ತೀಯನ? ನಮ್ಮ ಅಪ್ಪನ ಆನೆಗೂ ನಾನು ನಿನ್ನ ಲವ್ ಮಾಡೋದು. ಹಂಗಾದ್ರ ಒಗದ ಬಿಡಿ ನಿನ್ನ ಕೋಗಿಲ ಕಂಠದಿಂದ.
ಕಂಠ ಏನಂತೀನಿ ಅಬ್ಬಬ್ಬಾ ಹಾ ಅಬ್ಬಬ್ಬಾ ಹೇಳ ಮುಂದ ಈಗ ಬಂದೈತಿ ಬಾಗಲಕೋಟೆಗೆ ಹೋಗಿ ಪಿಕ್ಚರ್ ನೋಡಿ ಬರ್ಬಾ ಅದ ಖುಷಿಯಾಗ ನಮ್ಮ ಅಪ್ಪ ಬರ್ತಾನಪ್ಪ ನಂಗೆ ಹೆದರಿಕೆ ಬರ್ತೈತಿ. ನಿಮ್ಮ ಅಪ್ಪ ನೋಡ್ಲಂಗ ನನ್ನ ಕಾರ್ ಗಾಡಿ ಐತಿ ಬಾರಿ ನಿಮ್ಮ ಅಪ್ಪ ನೋಡ್ಲಂಗ ಡಿಕ್ಕಿ ಹಾಕೊಂಡು ಹೋಗ್ಬಿಡ್ತೀನಿ. ಡಿಕ್ಕ್ಯಾಗ ಹಾಕೊಂಡು ಹೋಗ್ತೀಯ ಹಂಗಾರ ನಡಿ ಹೋಗೇ ಬಿಡೋ ನಂಗ